ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ, ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ. ಮಕ್ಕಳೇ ಆಲಸ್ಯ ತ್ಯಜಿಸಿರಿ, ಮುದ್ದು ಮಕ್ಕಳೇ ಏಳಿರಿ. ಮಧುರ ಅಮೃತ ದೊರೆತಿದೆ ಮಧುವನದಲ್ಲೂ ಹೂಗಳರಳಿವೆ. ಮುರಳಿಯ ಮಧುರ ಅಮೃತ ದೊರೆತಿದೆ ಮಧುವನದಲ್ಲೂ ಹೂಗಳರಳಿವೆ. ಧರಣಿ ಎಚ್ಚತ್ತಿದೆ ಆಗಸವೆದ್ದಿದೆ, ಧರಣಿ ಎಚ್ಚತ್ತಿದೆ ಆಗಸವೆದ್ದಿದೆ. ನನ್ನ ಕಣ್ಮಣಿಗಳೇಳಿರಿ, ಮುದ್ದು ಮಕ್ಕಳೇ ಏಳಿರಿ. ಏಳಿರಿ ಏಳಿರಿ ಏಳಿರಿ. ರೆಂಬೆ ಕೊಂಬೆಯಲಿ ಪಕ್ಷಿಯ ಕಲರವ, ಕರ್ಣಗಳಿಗೆ ಅಮೃತರ ಸಧಾರೆ. ರೆಂಬೆ ಕೊಂಬೆಯಲಿ ಪಕ್ಷಿಯ ಕಲರವ, ಕರ್ಣಗಳಿಗೆ ಅಮೃತರ ಸಧಾರೆ. ಪ್ರಭು ಮಿಲನಕ್ಕೆ ಇದೇ ಸಮಯವು, ಪ್ರಭು ಮಿಲನಕ್ಕೆ ಇದೇ ಸಮಯವು. ಬ್ರಹ್ಮ ಮುಹೂರ್ತವಿದೇಳಿರಿ, ಮುದ್ದು ಮಕ್ಕಳೇ ಏಳಿರಿ. ಏಳಿರಿ ಏಳಿರಿ ಏಳಿರಿ. ನಿದ್ರಿಸುವವರು ಕಳೆದುಕೊಳ್ಳುವರು, ಜಾಗೃತರಾದರೆ ಪಡೆದುಕೊಳ್ಳುವರು. ನಿದ್ರಿಸುವವರು ಕಳೆದುಕೊಳ್ಳುವರು, ಜಾಗೃತರಾದರೆ ಪಡೆದುಕೊಳ್ಳುವರು. ಬಾಬಾನ ಪ್ರೀತಿಯ ವಾಣಿಯ ಆಲಿಸಿ, ಬಾಬಾನ ಮಧುರ ವಾಣಿಯ ಆಲಿಸಿ. ಪ್ರೀತಿಯ ಮಕ್ಕಳೇ ಏಳಿರಿ, ಮುದ್ದು ಮಕ್ಕಳೇ ಏಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ. ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ, ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ. ಮಕ್ಕಳೇ ಆಲಸ್ಯ ತ್ಯಜಿಸಿರಿ, ಮುದ್ದು ಮಕ್ಕಳೇ ಏಳಿರಿ.
ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಬ್ರಹ್ಮ ಬಾಬಾನ ಕಣ್ಣಂದಿನಿಂದ, ಮಧುಬನದಿಂದ ಬಂದಾಗಿನಿಂದ, ಅದು ಬೆಟ್ಟವ ಬಿಟ್ಟಾಗಿನಿಂದ, ಅದು ಬೆಟ್ಟವ ಬಿಟ್ಟಾಗಿನಿಂದ. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ. ಅವನ ನೆನೆಯೂತ ಹೋಗೋಣ ಮುಂದೆ, ಅವನ ನೆನೆಯೂತ ಹೋಗೋಣ ಮುಂದೆ. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಸ್ವರ್ಗವು ಬೇರೆಲ್ಲೂ ಇಲ್ಲ, ಹಾಗೆ ನರಕವು ಇನ್ನೆಲ್ಲೂ ಇಲ್ಲ. ಸ್ವರ್ಗವು ಬೇರೆಲ್ಲೂ ಇಲ್ಲ, ಹಾಗೆ ನರಕವು ಇನ್ನೆಲ್ಲೂ ಇಲ್ಲ. ಹಿಂದೆ ಮಾಡಿದವೆ ಕರ್ಮ ಎಲ್ಲ, ಹಿಂದೆ ಮಾಡಿದವೆ ಕರ್ಮ ಎಲ್ಲ, ಇಂದು ಇಲ್ಲೇ ತೀರಿಸಬೇಕು ಎಲ್ಲ, ಇಂದು ಇಲ್ಲೇ ತೀರಿಸಬೇಕು ಎಲ್ಲ. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ. ಜ್ಯೋತಿರ್ಬಿಂದು ಶಿವನ ಪ್ರಕಾಶ, ಜ್ಯೋತಿರ್ಬಿಂದು ಶಿವನ ಪ್ರಕಾಶ, ಅವನ ಜೊತೆಯಲ್ಲೇ ನಮ್ಮಿ ಪ್ರವೇಶ, ಅವನ ಜೊತೆಯಲ್ಲೇ ನಮ್ಮಿ ಪ್ರವೇಶ. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಬ್ರಹ್ಮ ಬಾಬಾನ ಕಣ್ಣಂದಿನಿಂದ, ಮಧುಬನದಿಂದ ಬಂದಾಗಿನಿಂದ, ಅದು ಬೆಟ್ಟವ ಬಿಟ್ಟಾಗಿನಿಂದ, ಅದು ಬೆಟ್ಟವ ಬಿಟ್ಟಾಗಿನಿಂದ.
ಶಾಂತಿ. ಈ ಕ್ಷಣ ಜೀವನದ ಅತ್ಯಮೂಲ್ಯವಾದ ಸರ್ವಶ್ರೇಷ್ಠ ಕರ್ತವ್ಯವನ್ನ ಮಾಡೋಣ. ಅನೇಕ ಜನ್ಮಗಳಿಂದ ಅನೇಕರನ್ನ ಜೀವನ ಪರ್ಯಂತ ನಿಂದಿಸಿ, ಶೋಧಿಸಿ, ಹಿಂಸಿಸಿದ್ದೇವೆ. ಆದರೆ ಇಂದು ಬಾಬರವರ ಮುರಳಿ ಮಹಾವಾಕ್ಯದ ಅನುಗುಣವಾಗಿ ಎಲ್ಲರಿಗೂ ಧನ್ಯವಾದವನ್ನ ಅರ್ಪಿಸುವ, ಹೃದಯದಿಂದ ಥ್ಯಾಂಕ್ಸ್ ಹೇಳುವ ಶ್ರೇಷ್ಠ ಕಾರ್ಯವನ್ನ ಮಾಡೋಣ. ಪ್ರಪ್ರಥಮವಾಗಿ ಪಿತಾ ಪರಮಾತ್ಮನಿಗೆ ಧನ್ಯವಾದವನ್ನ ಅರ್ಪಿಸೋಣ. ಅನೇಕ ಜನ್ಮಗಳಿಂದ ನಮ್ಮೆಲ್ಲ ದುಃಖ ದಾರಿದ್ರ್ಯಗಳಿಗೆ ಮೊಟ್ಟ ಮೊದಲಿಗೆ ಪಿತಾ ಪರಮಾತ್ಮನನ್ನೇ ನಿಂದಿಸಿದ್ದೇವೆ. ಅವರ ಉಪಕಾರವನ್ನ ಮರೆತಿದ್ದೇವೆ. ಆದರೆ ಇಂದು ಆ ಎಲ್ಲ ತಪ್ಪುಗಳಿಗೆ ಪ್ರಾಯಶ್ಚಿತ್ತವನ್ನ ಪಡುತ್ತಾ ಸರ್ವಶ್ರೇಷ್ಠ ತಂದೆ, ಸರ್ವಶ್ರೇಷ್ಠ ಜೀವನದ ದಾತ ಶಿವ ತಂದೆಗೆ ತುಂಬು ಹೃದಯದ ಧನ್ಯವಾದಗಳು. ಅವರ ಉಪಕಾರ ನನ್ನ ಜೀವನದ ಸಂಪೂರ್ಣ ಆಧಾರ. ಅವರ ಕೃಪಾದೃಷ್ಟಿಯಿಂದ
ನನ್ನ ಜೀವನ ಶ್ರೇಷ್ಠವಾಗಿದೆ. ಅವರ ಪವಿತ್ರ ದೃಷ್ಟಿ ನನ್ನ ಈ ಶ್ರೇಷ್ಠ ಸೃಷ್ಟಿಗೆ ಆಧಾರವಾಗಿದೆ. ಶಿವತಂದೆಯ ಉಪಕಾರಗಳ ಮಾಲೆಯನ್ನ ಎಣಿಸುತ್ತಾ ಹೋದರೆ ಈ ಜೀವನವೇ ಸಾಲದಾಗಿ ಬಿಡುತ್ತದೆ. ಆದರೆ ಬಾಬಾ, ನಿಮ್ಮ ಒಂದೊಂದು ಉಪಕಾರದ ಕಾರಣ ಈ ಒಂದೊಂದು ಉಸಿರು ನೆಲೆ ನಿಂತಿದೆ. ಬಾಬಾ, ಉಸಿರು ಉಸಿರಿಗೂ ನಿಮ್ಮ ಉಪಕಾರವನ್ನ ಸ್ಮರಿಸುತ್ತಾ ನಿಮ್ಮ ಶ್ರೇಷ್ಠ ನೆನಪಿನಲ್ಲಿ ಜೀವನವನ್ನ ಶ್ರೇಷ್ಠ ಮಾಡಿಕೊಳ್ಳುತ್ತಾ ಕೃತಜ್ಞತಾ ಭಾವದಿಂದ ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ ಬಾಬಾ. ಈ ಶಬ್ದಗಳು ಬಹಳ ಚಿಕ್ಕವು, ಆದರೆ ಇದರ ಹಿಂದಿನ ಭಾವನೆಯು ಬಹಳ ಶ್ರೇಷ್ಠವಾಗಿದೆ ಬಾಬಾ. ಬಾಬಾ ಸಣ್ಣಗೆ ಮುಗುಳ್ನಗುತ್ತಾ ನನ್ನ ಶಿರವನ್ನ ನೇವರಿಸುತ್ತಾ ತನ್ನ ಹೃದಯಕ್ಕೆ ಒತ್ತಿ ಹಿಡಿದು ಆತ್ಮಿಕ ಪ್ರಕಂಪನಗಳ ಅನುಭೂತಿಯನ್ನ ಮಾಡಿಸುತ್ತಿರುವಂತೆ ಆಭಾಸವಾಗುತ್ತಿದೆ. ಈಗ ಬಾಪ್ದಾದರವರ ಕೈಗಳನ್ನ ಹಿಡಿದು ಈ ಧನ್ಯವಾದದ ಯಾತ್ರೆಯನ್ನು ಮುಂದುವರಿಸಲು ನನ್ನ ಪರಮ ಸಾಥಿ ಸಹಯೋಗಿಯಾದ ಬಾಬರವರನ್ನ ಜೊತೆ ಮಾಡಿಕೊಂಡು ಮುಂದೆ ಸಾಗುತ್ತಲಿದ್ದೇನೆ. ಇನ್ನು ಎರಡನೆಯದಾಗಿ ಭಗವಂತ ಕೊಟ್ಟಿರುವಂತಹ ಈ ಶರೀರ ರೂಪಿ ಇನ್ಸ್ಟ್ರುಮೆಂಟ್ ಅನ್ನ ಬಹಳಷ್ಟು ನಿಂದಿಸಿದ್ದೇನೆ. ಅನ್ಯರ ಶರೀರವನ್ನ ಹೋಲಿಸಿ ಬಲಹೀನತೆಯ ಅನುಭೂತಿ ಮಾಡಿದ್ದೇನೆ. ಆದರೆ ಈ ನನ್ನ ಶ್ರೇಷ್ಠ ಶರೀರ ಸಂಗಮ ಯುಗದಲ್ಲಿ ತಂದೆ ನನಗೆ ಕೊಟ್ಟ ರಥವಾಗಿದೆ. ಶ್ರೇಷ್ಠ ಜೀವನ ರೂಪಿ ಮಾರ್ಗದಲ್ಲಿ ಉನ್ನತವಾದ ಗುರಿಯನ್ನು ತಲುಪಲು ಸಿಕ್ಕಂತಹ ಶ್ರೇಷ್ಠ ರಥವಿದಾಗಿದೆ. ಈ ಅಂತಿಮ ಜನ್ಮದ ನನ್ನ ಶರೀರ ಅತ್ಯಮೂಲ್ಯವಾಗಿದೆ. ಸ್ವಯಂ ಪಿತಾ ಪರಮಾತ್ಮನನ್ನ ಮಿಲನ ಮಾಡುವ ಭಾಗ್ಯ ಅಂತಿಮ ಜನ್ಮದ ಈ ಶ್ರೇಷ್ಠ ತನುವಿನ ಮೂಲಕವೇ ಸಿಕ್ಕಿದೆ. ಈ ನನ್ನ ಭಾಗ್ಯಶಾಲಿ ಶರೀರ ಭಾಗ್ಯಶಾಲಿ ರಥವಾಗಿದೆ. ಈ ಶರೀರದಲ್ಲಿ ಎಷ್ಟೇ ನ್ಯೂನ್ಯತೆಗಳಿರಲಿ ಈಶ್ವರ್ಯ ಶಕ್ತಿ ಇದನ್ನು ನಡೆಸುತ್ತಲಿದೆ. ಅನೇಕ ಜನ್ಮಗಳ ಕರ್ಮದ ಲೆಕ್ಕಾಚಾರವನ್ನು ಸಹ
ಚುಕ್ತು ಮಾಡುವ ಜವಾಬ್ದಾರಿಯೂ ಸಹ ಈ ಶರೀರಕ್ಕೆ ಇದೆ. ಎಷ್ಟೆಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸುವ ಈ ಶರೀರ ಬಹಳ ಶ್ರೇಷ್ಠವಾಗಿದೆ. ಬಾಬಾ, ನೀವು ಕೊಟ್ಟ ಈ ಶರೀರ ಸಂಗಮ ಯುಗದ ಆಸ್ತಿಯಾಗಿದೆ. ಬಾಬಾ, ಈ ಶರೀರವನ್ನ ಅಂತಿಮದವರೆಗೆ ಸ್ನೇಹಿ ಸಹಯೋಗಿಯನ್ನಾಗಿ ಮಾಡಿಕೊಂಡು ಶ್ರೇಷ್ಠ ಪುರುಷಾರ್ಥಕ್ಕೆ ಆಧಾರವನ್ನಾಗಿ ಮಾಡಿಕೊಂಡು ಈ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳುತ್ತೇನೆ. ಹಾಗಾಗಿ ಹೇ ಪಂಚತತ್ವಗಳಿಂದ ಮಾಡಲ್ಪಟ್ಟ ನನ್ನ ಶರೀರ, ನಿನಗೆ ಕೋಟಿ ಕೋಟಿ ಧನ್ಯವಾದಗಳು. ಪ್ರತಿಯೊಂದು ಕರ್ಮೇಂದ್ರಿಯಗಳಿಗೆ ಧನ್ಯವಾದಗಳು. ಆತ್ಮನ ಪ್ರತಿಯೊಂದು ಕರ್ಮಚಾರಿಗಳಿಗೂ ಧನ್ಯವಾದಗಳು. ನಾನಾತ್ಮ ಮಾಲೀಕ, ನನ್ನ ಶರೀರ ರೂಪಿ ಕರ್ಮಚಾರಿಗಳನ್ನ ಬಹಳ ಸ್ನೇಹದಿಂದ ನಡೆಸುತ್ತಲಿದ್ದೇನೆ. ಇದು ಬಾಬಾ ಕೊಟ್ಟ ಗಿಫ್ಟ್ ಆಗಿದೆ. ಹಾಗಾಗಿ ಬಾಬರವರಿಗೂ ಹಾಗೂ ಈ ಶರೀರಕ್ಕೂ ಅನಂತ ಧನ್ಯವಾದಗಳು. ಇನ್ನು ಮೂರನೆಯದಾಗಿ ಲೌಕಿಕ ಅಲೌಕಿಕ ಸಂಬಂಧಗಳ ಮೇಲೆ ಬಹಳಷ್ಟು ದೂರುಗಳನ್ನು ಹಾಗೂ ಬಹಳಷ್ಟು ಅಪೇಕ್ಷೆಗಳನ್ನು ಹೊಂದಿದ್ದ ನನಗೆ ಬಾಬರವರ ಸತ್ಯ ಜ್ಞಾನದಿಂದ ಸಂಪೂರ್ಣ ಅರಿವು ಮೂಡಿದೆ. ಲೌಕಿಕ ಸಂಬಂಧ ಅಲೌಕಿಕ ಸಂಬಂಧದಲ್ಲಿ ಪರಿವರ್ತನೆಯಾಗಿದೆ. ಅಲೌಕಿಕ ಸಂಬಂಧ ಅಂದವಾಗಿ ಪರಿವರ್ತನೆಯಾಗಲಿದೆ. ಅನೇಕ ಜನ್ಮಗಳಿಂದ ಈ ಸಂಬಂಧಗಳು ನನ್ನನ್ನು ಸಹಿಸಿಕೊಂಡು ಬಂದಿದೆ. ಮುಂಬರುವ 5000 ವರ್ಷಗಳಿಗಾಗಿ ಇದೇ ಸಂಬಂಧ ನನ್ನ ಸರ್ವಸ್ವವಾಗಲಿದೆ. ಈಶ್ವರೀಯ ಸಂಬಂಧ ಭವಿಷ್ಯದ ದೈವಿ ಸಂಬಂಧಕ್ಕೆ ನನ್ನ ಕೋಟಿ ಕೋಟಿ ಧನ್ಯವಾದಗಳು, ಅಭಿನಂದನೆಗಳು, ಅಭಿವಾದನೆಗಳು. ಇಂತಹ ಶ್ರೇಷ್ಠ ದೈವಿ ಸಂಬಂಧ ನನ್ನ ಜೀವನದ ಪ್ರತಿ ಹೆಜ್ಜೆಯಲ್ಲಿ ಮುಂದುವರಿಸುವ, ನನ್ನ ಪ್ರತಿ ಸಾಧನೆಗೂ ಸಾಹಸವನ್ನು ನೀಡುವ, ನನ್ನ ಪ್ರತಿ ಸಾಹಸಕ್ಕೂ ಸಹಯೋಗವನ್ನು ನೀಡುವ, ನನ್ನ ಪ್ರತಿ ಸಫಲತೆಗೂ ಹರ್ಷಿತವಾಗುವ ಇಂಥ ಶ್ರೇಷ್ಠ ಪರಿವಾರ ನನಗೆ ಒದಗಿಸಿದ್ದಕ್ಕೆ ಬಾಬಾ ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು. ಹೇ ಲೌಕಿಕ ಅಲೌಕಿಕ ಪರಿವಾರದ
ಎಲ್ಲ ನನ್ನ ಪ್ರೀತಿ ಪಾತ್ರರೇ, ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು. ನಿಮ್ಮ ಸ್ನೇಹ ಸಹಕಾರಕ್ಕೆ ನಾನು ಸದಾ ಚಿರಋಣಿಯಾಗಿದ್ದೇನೆ. ನಾಲ್ಕನೆಯದಾಗಿ ಪಂಚತತ್ವಗಳು. ಪಂಚತತ್ವಗಳಿಂದ ಮಾಡಲ್ಪಟ್ಟ ಈ ಶರೀರ ಹಾಗೂ ಈ ಶರೀರದ ಪೋಷಣೆಗೆ ಅಗತ್ಯವಾದಂತಹ ಎಲ್ಲ ವಸ್ತುವನ್ನ ಒದಗಿಸುವ ಪಂಚತತ್ವಗಳಿಗೆ ಕೋಟಿ ಕೋಟಿ ಪ್ರಣಾಮಗಳು. ಬಾಬಾ, ನನ್ನ ಆತ್ಮನ ಸಂಪೂರ್ಣ ಆರೈಕೆ ಪಾಲನೆಗಾಗಿ ಪಂಚತತ್ವಗಳೆಂಬ ಪ್ರಕೃತಿ ಮಾತೆಯನ್ನಿಟ್ಟು ಜಗತ್ತಿನ ಎಲ್ಲ ಜೀವಾತ್ಮರಗಳ ಪೋಷಣೆಯನ್ನು ಮಾಡುತ್ತಾ ಅವರ ಬೇಕು ಬೇಡಗಳನ್ನು ಪೂರೈಸುತ್ತಿರುವ ನಿಮಗೆ ಮತ್ತೊಮ್ಮೆ ಕೋಟಿ ಕೋಟಿ ಧನ್ಯವಾದಗಳು ಬಾಬಾ. ಹೇ ಪ್ರಕೃತಿ ಮಾತೆ, ನಿಮಗೆ ನಾವದೆಷ್ಟೇ ತ್ಯಾಜ್ಯವನ್ನು ಕೊಟ್ಟರೂ ನಮ್ಮ ಈ ಅಂತಿಮ ಕೊನೆಯ ಜನ್ಮದವರೆಗೂ ನೀವು ನಮಗೆ ಆರೈಕೆಯನ್ನೇ ಮಾಡುತ್ತಲಿದ್ದೀರಿ, ನಮ್ಮ ಸಂರಕ್ಷಣೆಯನ್ನೇ ಮಾಡುತ್ತಲಿದ್ದೀರಿ. ನಮಗೆ ತಮ್ಮ ಸರ್ವಸ್ವವನ್ನ ಧಾರೆ ಎರೆದಿದ್ದೀರಿ. ಹೇ ಪಂಚತತ್ವಗಳಿಂದ ಕೂಡಿದ ಪ್ರಕೃತಿ ಮಾತೆ, ನಿಮ್ಮ ಉಪಕಾರ ಅವಿಸ್ಮರಣೀಯವಾಗಿದೆ. ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು, ಅಭಿನಂದನೆಗಳು, ಅಭಿವಾದನೆಗಳು. ಅಂತಿಮದಲ್ಲಿ ನವಗ್ರಹಗಳಿಗೆ ಈ ಸೃಷ್ಟಿಯ ಚರಾಚರಿ ಜೀವ ರಾಶಿಗಳಿಗೆ ಧನ್ಯವಾದಗಳು. ನಮ್ಮ ಜೀವನದ ಆಗುಹೋಗುಗಳ ಮೇಲೆ ಉಂಟಾಗುವ ಗ್ರಹಗತಿಗಳ ಪರಿಣಾಮಗಳು ಅವುಗಳ ಶ್ರೇಷ್ಠ ಚಲನವಲನಗಳನ್ನು ನಿಯಂತ್ರಿಸುವ ಬಾಬಾ, ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು. ಹಾಗೂ ಸರ್ವ ಗ್ರಹಗತಿಗಳಿಗೆ ನವಗ್ರಹಗಳಿಗೂ ಧನ್ಯವಾದಗಳು. ಈಗ ಬಾಬರವರಿಂದ ಸರ್ವಶಕ್ತಿಗಳನ್ನು ಗ್ರಹಿಸುತ್ತ ಬಾಬರವರ ಸರ್ವಶಕ್ತಿಗಳನ್ನು ನನ್ನಂತರಾಳದಲ್ಲಿ ಪ್ರವೇಶಿಸುತ್ತಿರುವಂತೆ ಅನುಭವ ಮಾಡುತ್ತಾ ಪೂರ್ತಿ ಸೃಷ್ಟಿಗೆ ಸಕಾಶವನ್ನು ನೀಡುತ್ತಲಿದ್ದೇನೆ. ಶುಭ ಭಾವನೆ, ಶುಭ ಕಾಮನೆಯ ಪ್ರಕಂಪನವನ್ನು ಹರಡಿಸುತ್ತಲಿದ್ದೇನೆ. ವಿಶ್ವದ ಗ್ಲೋಬ್ನಿಂದ ಹೊರಗೆ ನಿಂತು
ಆಕಾಶ ಮಾರ್ಗದಿಂದ ಸೂಕ್ಷ್ಮ ಶರೀರಧಾರಿಯಾಗಿ ಪೂರ್ತಿ ಸೃಷ್ಟಿಯನ್ನ ಸಂಚರಿಸುತ್ತಾ ವಿಶ್ವದಾದ್ಯಂತ ಸರ್ವಶಕ್ತಿಗಳ ಪ್ರಕಂಪನವನ್ನು ಹರಡಿಸುತ್ತಾ ಬಾಪ್ದಾದರವರ ಪೂರ್ತಿ ಸೃಷ್ಟಿಗೆ ಒದಗಿಸುತ್ತಾ ಸರ್ವ ಮನುಕುಲದ ಹಾಗೂ ಜೀವ ಜಂತುಗಳ ಪಂಚತತ್ವಗಳ ಸೇವೆಯನ್ನ ಮಾಡುತ್ತಿದ್ದೇನೆ. ಪವಿತ್ರತೆ, ಸುಖ, ಶಾಂತಿ, ಆನಂದ, ಶಾಂತಿ ಶಕ್ತಿಯ ಪ್ರಕಂಪನವನ್ನ ಹರಡಿಸುತ್ತಾ ಸಂಪೂರ್ಣ ವಾತಾವರಣವನ್ನ ಶುದ್ಧ ಪವಿತ್ರ ಪ್ರಕಂಪನಗಳಿಂದ ತುಂಬುತ್ತಿದ್ದೇನೆ. ಕಲಿಯುಗಿ ಆಸುರಿ ಪ್ರಭಾವದಿಂದ ಕೂಡಿರುವ ಪ್ರಕೃತಿ ತಂದೆಯ ಸರ್ವಶಕ್ತಿಗಳನ್ನು ಪಡೆಯುತ್ತಾ ತನ್ನೆಲ್ಲ ರೂಪುರೇಖೆಯನ್ನ ಬದಲಿಸಿಕೊಳ್ಳುತ್ತಲಿದೆ. ಕಬ್ಬಿಣ ಯುಗದ ಕಪ್ಪು ವರ್ಣದಿಂದ ಕೂಡಿದ ಸೃಷ್ಟಿ ನೋಡುತ್ತಿದ್ದಂತೆಯೇ ಬಾಬರವರ ಸರ್ವಶಕ್ತಿಗಳ ಪ್ರಕಂಪನವನ್ನ ಪಡೆದು ತನ್ನೊಳಗೆ ಸ್ವೀಕಾರ ಮಾಡಿಕೊಂಡು ತನ್ನದೇ ಆದ ಬಿಳಿಯ ಬಣ್ಣದ ಪ್ರಭಾಮಂಡಲವನ್ನ ನಿರ್ಮಿಸಿಕೊಳ್ಳುತ್ತಿದೆ. ದೂರದಿಂದ ನೋಡಿದರೆ ಬಿಳಿಯ ಬಣ್ಣದ ಮೋಡಗಳಿಂದ ಸುತ್ತುವರೆದ ಸೃಷ್ಟಿ ಸೂಕ್ಷ್ಮ ವತನದಂತೆ ಆಭಾಸವಾಗುತ್ತಿದೆ. ಈಗ ಮೆಲ್ಲ ಮೆಲ್ಲಗೆ ಬಾಬರವರ ಶಕ್ತಿಶಾಲಿ ಪ್ರಕಂಪನ ಪೂರ್ತಿ ವಿಶ್ವದಾದ್ಯಂತ ಹರಡಿಕೊಂಡಿರುವ ಬಿಳಿಯ ಬಣ್ಣದ ಪ್ರಭಾವಳಿ ಅಥವಾ ಪ್ರಕಂಪನವು ಈಗ ಸುವರ್ಣ ಬಣ್ಣಕ್ಕೆ ಕಬ್ಬಿಣದ ಬಣ್ಣದಿಂದ ಸುವರ್ಣ ಬಣ್ಣಕ್ಕೆ ಪರಿವರ್ತನೆಯಾಗಿದೆ. ಪೂರ್ತಿ ಸೃಷ್ಟಿ ಈಗ ಸಮಸ್ತ ಸೃಷ್ಟಿಯು ಕಲಿಯುಗದಿಂದ ಸತ್ಯಯುಗಕ್ಕೆ ಪರಿವರ್ತನೆಯಾಗಿದೆ. ಈ ಶ್ರೇಷ್ಠ ಪರಿವರ್ತನೆಯು ಜಗತ್ತಿನಾದ್ಯಂತ ಸುಖ, ಶಾಂತಿ, ನೆಮ್ಮದಿಯ ಜೀವನದ ಅನುಭೂತಿ ಮಾಡಿಸುತ್ತಿದೆ. ಸಂಪೂರ್ಣ
ಸಂಪೂರ್ಣ ಪವಿತ್ರತೆಯಿಂದ ಕೂಡಿದ ಈ ಸೃಷ್ಟಿ ಕಷ್ಟ ದಾರಿದ್ರ್ಯಗಳ ದಾಸತ್ವದಿಂದ ಮುಕ್ತವಾಗಿದೆ. ಎಷ್ಟು ಅದ್ಭುತವಾದಂತಹ ದೃಶ್ಯ! ನೋಡುತ್ತಿದ್ದಂತೆಯೇ ಸೃಷ್ಟಿ ಕಲಿಯುಗದಿಂದ ಸತ್ಯಯುಗಕ್ಕೆ ಪರಿವರ್ತನೆಯಾಗಿದೆ. ಬಾಬರವರ ಮಹಾವಾಕ್ಯ, ಮಕ್ಕಳೇ, ನಿಮ್ಮ ದೃಷ್ಟಿಯಿಂದ ಸೃಷ್ಟಿ ಪರಿವರ್ತನೆಯಾಗುತ್ತದೆ. ಈ ಶಬ್ದಗಳು ಎಷ್ಟು ಸತ್ಯ ಸಾಬೀತಾಗುತ್ತಲಿದೆ. ಇಲ್ಲಿ ಎಲ್ಲವೂ ಸತ್ಯವಾಗಿದೆ, ಸಾತ್ವಿಕವಾಗಿದೆ, ಸಮೃದ್ಧಿಯಿಂದ ಕೂಡಿದೆ. ಎಷ್ಟು ಶ್ರೇಷ್ಠ ಜೀವನ! ಬಾಬಾ, ನಿಮ್ಮ ಶಕ್ತಿಶಾಲಿ ಪ್ರಕಂಪನಗಳಿಗದೆಷ್ಟು ಶಕ್ತಿ ಇದೆ. ನಿಮ್ಮ ನೆನಪಿನ ಒಂದೊಂದು ಕ್ಷಣಗಳು ಹೊಸ ಯುಗವನ್ನು ನಿರ್ಮಿಸುವಷ್ಟು ಶಕ್ತಿಶಾಲಿಯಾಗಿದೆ. ಬಾಬಾ, ಎಡಬಿಡದೆ ನಿಮ್ಮ ನೆನಪಿನ ಆಳದಲ್ಲಿ ಮುಳುಗಿ ಹೋಗುತ್ತೇನೆ. ನಿಮ್ಮ ದೃಷ್ಟಿಯನ್ನ ಪಡೆಯುತ್ತಾ ಹೊಸ ಸೃಷ್ಟಿಯಲ್ಲಿ ಮುಳುಗಿ ಹೋಗುತ್ತೇನೆ. ಎಷ್ಟೆಲ್ಲ ಶ್ರೇಷ್ಠ ಭಾಗ್ಯವನ್ನು ಪಡೆದ ಈ ನನ್ನ ಶ್ರೇಷ್ಠ ಭಾಗ್ಯಕ್ಕೂ ಕೋಟಿ ಕೋಟಿ ಧನ್ಯವಾದಗಳು. ನನ್ನೆಷ್ಟು ಭಾಗ್ಯಶಾಲಿ ಆತ್ಮ! ನನ್ನ ಭಾಗ್ಯದ ವರ್ಣನೆಯನ್ನ ಮಾಡಲು ಈ ನನ್ನ ಜನ್ಮವೇ ಸಾಲದಾಗಿದೆ. ನನ್ನ ಕೈಗಳಲ್ಲಿ ಉಳಿದಿರುವ ಸಂಗಮದ ಕೆಲವು ಕ್ಷಣಗಳನ್ನ ಬಾಬರವರ ನೆನಪಿನಾಳದಲ್ಲಿ ಸಾರ್ಥಕಪಡಿಸಿಕೊಳ್ಳುತ್ತೇನೆ. ಬಾಬರವರು ಬಯಸಿದ ನವಯುಗದ ನಿರ್ಮಾಣದ ಕಾರ್ಯದಲ್ಲಿ ಮನಸ್ಸಿನಿಂದ, ತನುವಿನಿಂದ ಹಾಗೂ ಸರ್ವ ಕಲೆ ವಿಶೇಷತೆಗಳಿಂದ ಸೇವೆ ಮಾಡುತ್ತೇನೆ. ಈ ಶ್ರೇಷ್ಠ ಜೀವನದ, ಶ್ರೇಷ್ಠ ಸಮಯದ, ಶ್ರೇಷ್ಠ ಪರಿವಾರದ ಹಾಗೂ ಶ್ರೇಷ್ಠ ಪ್ರಾಪ್ತಿಗಳ ಮಹತ್ವವನ್ನು ಅರಿತು ನನ್ನ ಜೀವನವನ್ನು ಶ್ರೇಷ್ಠ ಮಾಡಿಕೊಳ್ಳುತ್ತೇನೆ. ಸ್ವರ್ಣಿಮ ಯುಗದ ಶ್ರೇಷ್ಠ ಭವಿಷ್ಯವನ್ನು ನನ್ನದಾಗಿಸಿಕೊಳ್ಳಲು ಶ್ರೇಷ್ಠ ಪುರುಷಾರ್ಥದಲ್ಲಿ ತೊಡಗುತ್ತೇನೆ. ಈಗ ಬಾಬರವರಿಗೆ ಮತ್ತೊಮ್ಮೆ ಹೃದಯದಿಂದ ಧನ್ಯವಾದವನ್ನು ಅರ್ಪಿಸುತ್ತಾ, ದಿನದಲ್ಲಿ ಎಡಬಿಡದೆ ಪ್ರತಿ ಕ್ಷಣ ಪ್ರತಿ ಕಾರ್ಯದಲ್ಲಿ ಬಾಬರವರಿಗೆ ಧನ್ಯವಾದವನ್ನು ಅರ್ಪಿಸುತ್ತಾ ನನ್ನ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳುತ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆಯ ಸಿಹಿ ಅನುಭವವು ಆಗುತ್ತಿದೆ. ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆಯ ಸಿಹಿ ಅನುಭವವು ಆಗುತ್ತಿದೆ. ನಿಂತೆ ನನ್ನ ಮನದಿ ನೀನು, ನಿಂತೆ ನನ್ನ ಮನದಿ ನೀನು, ನೀನೇ ಬಾಳ ಸಂಗಾತಿಯು. ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆಯ ಸಿಹಿ ಅನುಭವವು ಆಗುತ್ತಿದೆ. ಏಕಾಂತದಲ್ಲಿ ಇರಲು ನಾನು, ನನ್ನ ಸನಿಹ ನೀ ಬರುವೆ. ಏಕಾಂತದಲ್ಲಿ ಇರಲು ನಾನು, ನನ್ನ ಸನಿಹ ನೀ ಬರುವೆ. ಮೆಲ್ಲ ಮೆಲ್ಲನೆ ಕಿವಿಗಳಲ್ಲಿ ಸುಂದರನಾದ ಕೇಳಿಸುವೆ. ಕಿರಣವು ಒಂದು ಕಾಣದೆಯೇ ಬಂದು, ಕಿರಣವು ಒಂದು ಕಾಣದೆಯೇ ಬಂದು ಮಾರ್ಗವ ತೋರಿ ಸಾಗುತ್ತಿದೆ. ತುಂಬಿದರು ಜೋಳಿ ನಾ ಕಾಣಲಿಲ್ಲ, ನನ್ನ ಜೋಳಿಗೆ ತುಂಬಿರುವೆ. ಒಮ್ಮೆ ನಾ ಹೇಳಿದೆ ನೀ ನನ್ನವನು, ನಿನ್ನ ಸಾವಿರ ಪ್ರೀತಿಯ ಪಡೆದೆ. ಒಂದೇ ಹೆಜ್ಜೆ ನಿನ್ನ ಮಾರ್ಗದಿ ನಡೆದೆ. ಜನುಮ ಜನುಮಗಳ ಜೊತೆಯಾದೆ. ನಿನ್ನೀ ಕರುಣೆ ನಿನ್ನೀ ಮಮತೆ, ನಿನ್ನೀ ಕರುಣೆ ನಿನ್ನೀ ಮಮತೆ, ನಿನ್ನ ಸ್ಮೃತಿಯ ನೀಡುತ್ತಿದೆ. ನಿನ್ನ ಪ್ರೀತಿಯಲ್ಲಿ ನಾ ಮುಳುಗಿರಲು ಕಣ್ಣು ಕಂಬನಿಯ ಹರಿಸುತ್ತಿದೆ. ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆಯ ಸಿಹಿ ಅನುಭವವು ಆಗುತ್ತಿದೆ. ನಿಂತೆ ನನ್ನ ಮನದಿ ನೀನು, ನಿಂತೆ ನನ್ನ ಮನದಿ ನೀನು, ನೀನೇ ಬಾಳ ಸಂಗಾತಿಯು. ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆಯ ಸಿಹಿ ಅನುಭವವು ಆಗುತ್ತಿದೆ ಆಗುತ್ತಿದೆ.